ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ರಂಜೂಸ್ ಹೋಮ್ಲಿ ಫುಡ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಆರೋಗ್ಯಕರವಾಗಿರುವಂಥ ಒಂದು ಸ್ನ್ಯಾಕ್ ರೆಸಿಪಿ ಜೊತೆ ಬಂದಿದ್ದೀನಿ. ಸ್ನ್ಯಾಕೋ ಬ್ರೇಕ್ಫಾಸ್ಟು ರೆಸಿಪಿ ಯಾವಾಗ ಹೇಗೆ ಬೇಕಿದ್ರೂ ಮಾಡಿ ತಿನ್ಬೋದು. ಥಟ್ ಅಂತ ನಮಗೆ ಇದನ್ನು ಮಾಡ್ಬೋದು. ಅದು ಆರೋಗ್ಯಕರವಾಗಿರುತ್ತೆ. ಇದು ಎಷ್ಟು ಬೇಕಿದ್ರೂ ಮಾಡಿ ತಿನ್ಬೋದು. ಬನ್ನಿ ನೋಡೋಣ ಏನು ಹೇಗೆ ಮಾಡೋದು ಅಂತೆಲ್ಲ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ರೆ ಈ ವಿಡಿಯೋದ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಅದರಲ್ಲಿ ಬರುವ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಶನ್ ಎಲ್ಲ ನಿಮಗೆ ಸಿಗುತ್ತೆ. ನೋಡಿ, ಇಲ್ಲಿ ಒಂದು ಸಿಹಿಗೆಣಸು ತಗೊಂಡಿದ್ದೀನಿ ನಾನು. ಮೊದಲು ಅದರ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಈ ರೀತಿ ಒಂದು ಮೀಡಿಯಂ ಗಾತ್ರದ ಒಂದು ಸಿಹಿಗೆಣಸು ತಗೊಂಡಿರೋದು. ನೋಡಿ, ಈ ರೀತಿ ಫುಲ್ ಆಗಿ ತೆಗಿಬೇಕು. ನೋಡಿ, ಈ ರೀತಿ ತೆಗೆದು ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಇದನ್ನೊಂದು ಗ್ರೇಟರ್ ಉಪಯೋಗಿಸ್ಬಿಟ್ಟು ತುರಿಬೇಕು. ಇದನ್ನು ಫುಲ್ಲು ತುರಿದು ಕೂಡ ರೆಡಿ ಮಾಡಿ ತರ್ತೀನಿ ನಾನು. ಆಮೇಲೆ ಒಂದು ಮಿಕ್ಸಿಂಗ್ ಬೌಲಿಗೆ ನಾನಿಲ್ಲಿ 3/4 ಕಪ್ಪು ಗೋಧಿ ಹುಡಿ ಹಾಕ್ತಾ ಇರೋದು. ಅದಕ್ಕೆ 1.5 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹುಡಿ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು 3/4 ಕಪ್ಪು ತುರಿದಿಟ್ಕೊಂಡಂತಹ ಬೆಲ್ಲ ಕೂಡ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕಿದ್ರೆ ಸಾಕು. ಎಲ್ಲ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಒಂದ್ಸಲ ಮಿಕ್ಸ್ ಆದ್ಮೇಲೆ ಇದಕ್ಕೆ ನೀರು ಸೇರಿಸ್ಬೇಕು. 1 ಕಪ್ಪು ನೀರು ತಗೊಂಡಿದ್ದೀನಿ. ಒಮ್ಮೆಲೆ ಸೇರಿಸಬೇಡಿ, ಸ್ವಲ್ಪ ಸ್ವಲ್ಪ ಸೇರಿಸಿದ್ರೆ ಸಾಕು. ನೋಡ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ 1 ಕಪ್ಪು ಫುಲ್ ಬಳಸ್ತಾ ಇದ್ದೀನಿ. ಇದಕ್ಕೆ ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ನಾನಿಲ್ಲಿ ಇದಕ್ಕೆ ತುರಿದಿಟ್ಕೊಂಡಂತಹ ಸಿಹಿ ಗೆಣಸು ಆಮೇಲೆ ಅರ್ಧ ಕಪ್ ತೆಂಗಿನ ತುರಿ ಕೂಡ ಇವಾಗ ಸೇರಿಸಿದ್ದೀನಿ. ಅದೇ ರೀತಿ 1 ಕಪ್ ನೀರು ಫುಲ್ ಆಗಿ ಕೂಡ ಹಾಕೊಂಡಿದ್ದೀನಿ. ನೋಡಿ, ಇವಾಗ ಹಿಟ್ಟು ನೋಡಿ ಇವಾಗ ಈ ರೀತಿ ಇದೆ. ಇಷ್ಟು ದಪ್ಪ ಇರಬೇಕು, ಇದಕ್ಕಿಂತ ನೀರಾಗಿರಬಾರ್ದು ಹಿಟ್ಟು. ಆಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಹಾಕ್ಬಿಟ್ಟು ಒಂದ್ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಪಡ್ಡು ಕಾವಲಿ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಅಥವಾ ಎಣ್ಣೆ ನಿಮ್ಗೆ ಯಾವ್ದು ಬೇಕೋ ಅದು ಹಾಕೋಬಹುದು. ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡಿದ್ರೆ ಸಾಕು. ನೋಡಿ, ಈ ರೀತಿ ಹಾಕ್ತಾ ಇದ್ದೀನಿ ನಾನು. ಎಲ್ಲ ಆಳಕ್ಕೂ ಹಾಕ್ಬಿಟ್ಟು ನೋಡಿ ಅದರಲ್ಲಿ ಈ ರೀತಿ ಹಿಟ್ಟು ತುಂಬಿಸ್ತಾ ಇದ್ದೀನಿ. ನೋಡಿ, ಆ ಕಾವಲಿ ಮೀಡಿಯಂ ಫ್ಲೇಮಲ್ಲಿಟ್ಟು ಬಿಸಿ ಮಾಡಬೇಕು. ಎಲ್ಲ ಕೂಡ ಈ ರೀತಿ ರೆಡಿ ಮಾಡ್ತೀನಿ. ಆಮೇಲೆ ಮುಚ್ಚಿ ಬೇಯಿಸ್ಕೊಳ್ಳಿ. ನೋಡಿ, ಸ್ವಲ್ಪ ಬೆಂದ ಕೂಡಲೇ ಇದನ್ನು ತಿರುಗಿಸಿ ಹಾಕಬೇಕು. ಯಾಕಂದರೆ 2 ಬದಿ ಕೂಡ ಬೇಯಬೇಕು. ಇಲ್ಲಾಂದರೆ ಒಂದು ಬದಿ ಮಾತ್ರ ಕಪ್ಪಾಗ್ಬೋದು. ಈ ರೀತಿ ತಿರುಗಿಸಿ ಹಾಕ್ಕೊಳ್ಳಿ. 2 ಬದಿ ಕೂಡ ಈ ರೀತಿ ಬೇಯಿಸಬೇಕು. ಮೀಡಿಯಂ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಮೊದಲು ಮಧ್ಯಭಾಗದ್ದು ಬೇಗ ಬೇಯಬಹುದು. ಯಾಕಂದರೆ ಅಲ್ಲಿಗೆ ಬೆಂಕಿ ಜಾಸ್ತಿ ತಾಗುತ್ತೆ. ಆದ ಕಾರಣ ನೋಡಿ ಎಲ್ಲ ಕೂಡ ಈ ರೀತಿ ತಿರುಗಿಸಿ ಹಾಕ್ತಾ ಇದ್ದೀನಿ. ನೋಡಿ, ಫುಲ್ ಆಗಿ ತಿರುಗಿಸಿ ಹಾಕೊಂಡಿದ್ದೀನಿ. 2 ಬದಿ ಕೂಡ ಬೆಂದ್ರೆ ಸಾಕು. ನೋಡಿ, ಇವಾಗೆಲ್ಲ ಬೆಂದಿದೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಬೇಕಿದ್ರೆ. ಇನ್ನೆಲ್ಲ ಕೂಡ ತೆಗಿತಾ ಇದ್ದೀನಿ. ಅಂದ್ರೆ ಸಿಹಿ ಗೆಣಸಲ್ಲಿ ಮಾಡಿರುವಂತ ಒಂದು ಪಡ್ಡು ಇಲ್ಲಿ ರೆಡಿ ಆಗಿದೆ. ತುಂಬಾ ಸುಲಭವಾಗಿ ಮಾಡ್ಬೋದು. ಏನು ರೆಸ್ಟ್ ಮಾಡಬೇಕು ಆ ರೀತಿ ಏನಿಲ್ಲ. ಎಲ್ಲ ತಿರುಗಿಸಿ ಹಾಕ್ಬಿಟ್ಟು ನೋಡಿ 2 ಬದಿ ಬೆಂದ ಕೂಡಲೇ ಎಲ್ಲ ಕೂಡ ಈ ರೀತಿ ತೆಗಿಬಹುದು. ನೋಡಿ, ಎಷ್ಟೊಂದು ಸುಲಭ. ಅಂದ್ರೆ ಸಂಜೆ ಹೊತ್ತು ಟೀಗೆಲ್ಲ ಇದು ತುಂಬಾ ಚೆನ್ನಾಗಿರುತ್ತೆ. ಟೀ ಜೊತೆ ಎಲ್ಲ ತಿನ್ನೋದಿಕ್ಕೂ ಸೂಪರ್ ಆಗಿರುತ್ತೆ. ಮಕ್ಕಳಿಗೆಲ್ಲ ಸ್ಕೂಲ್ ಬಿಟ್ಟು ಬರುವಾಗೆಲ್ಲ ಈ ರೀತಿ ಮಾಡಿ ಕೊಡ್ಬೋದು. ಸ್ವೀಟ್ ಇಷ್ಟಪಡೋರಾದ್ರೆ ಖಂಡಿತ ಇದನ್ನ ಇಷ್ಟಪಡ್ತಾರೆ. ನೋಡಿ, ಎಲ್ಲ ಪಡ್ಡು ಕೂಡ ಇಲ್ಲಿ ರೆಡಿ ಆಗಿದೆ. ಅದು ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ಸಾಫ್ಟ್ ಆಗಿರುತ್ತೆ. ನೋಡಿ, ತುಂಬಾ ಮೃದುವಾಗಿರುತ್ತೆ. ತುಂಬಾನೇ ರುಚಿಕರವಾಗಿರುತ್ತೆ ಇದು. ಯಾಕಂದ್ರೆ ನಾವು ಥಟ್ ಅಂತ ಮಾಡಿರುವಂತ ಒಂದು ಸ್ನ್ಯಾಕ್ ರೆಸಿಪಿ ಅಲ್ವಾ. ನೋಡಿ, ಒಳಗಡೆ ನೋಡಿ ಎಷ್ಟೊಂದು ಸಾಫ್ಟ್ ಆಗಿರುತ್ತೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. ಓಕೆ, ಥ್ಯಾಂಕ್ ಯು.